ಹಾಯ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ರೋಡ್ ರೇಜ್ ರೈಡರ್. ಇವತ್ತು ನಾವು ಗಾಡಿಗೆ ಹೆಂಗೆ ಚೈನ್ ಕ್ಲೀನ್ ಮಾಡೋದು ಮತ್ತು ಲೂಪ್ ಮಾಡೋದು ಅಂತ ಪ್ರಾಪರ್ ವೇ ಆಗಿ ಹೇಳ್ಕೊಡ್ತೀನಿ. ಏನಂದರೆ ಎಲ್ಲ ಗಾಡಿಗೂ ಕ್ಲೀನಾಗಿ ಮೇಂಟೈನ್ ಮಾಡಲ್ಲ, ಚೈನ್ಸ್ ಪ್ಯಾಕೆಟ್ಸ್ ಎಲ್ಲ ಹೊಲ್ಟೋಗುತ್ತೆ. ಓರಿಂಗ್ಸ್ ಹೋಗ್ದಿರಂಗೆ ನೋಡ್ಕೊಳೋದು. 250 ಕಿಲೋಮೀಟರ್ ಒನ್ಸು ಚೈನ್ ಲೂಪ್ ಮಾಡ್ತಾ ಇರಬೇಕು. ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಚೈನ್ ಲೂಪ್ ಮಾಡಬೇಕಾದ್ರೆ ಫಸ್ಟು ಅಲ್ಲಿ ಮೇನ್ ಸ್ಪ್ರಾಕೆಟ್ನ ಓಪನ್ ಮಾಡಬೇಕು. ಒಂದಷ್ಟು ಜನ ಏನು ಮಿಸ್ಟೇಕ್ ಮಾಡ್ತಾರೆ ಅಂದರೆ ಡೈರೆಕ್ಟು ಇಲ್ಲೇ ಚೈನ್ ಲೂಪ್ ಮಾಡಾಕ್ತಾರೆ. ಅದು ಮೈನ್ ಸ್ಪ್ರಾಕೆಟನ್ನು ಓಪನ್ ಮಾಡೋಕ್ಕೋಗಲ್ಲ. ಮೈನ್ ಸ್ಪ್ರಾಕೆಟ್ನ ಓಪನ್ ಮಾಡೋಣ ಬನ್ನಿ. ಇದು ಮೈನ್ ಸ್ಪ್ರಾಕೆಟ್ ಇರುತ್ತೆ. ಇದನ್ನು ಎರಡೂ ಸ್ಕ್ರೂನ ಓಪನ್ ಮಾಡಿದ್ರೆ ಮೈನ್ ಸ್ಪ್ರಾಕೆಟ್ ಇರುತ್ತೆ. ಇದನ್ನು ಫಸ್ಟ್ ಈ ಕಡೆ ಇದನ್ನೆಲ್ಲ ಓಪನ್ ಮಾಡ್ಕೊಬೇಕು. ಇದೇ ಮೈನ್ ಸ್ಪ್ರಾಕೆಟು. ಇಲ್ಲಿ ನೋಡಿ ಎಷ್ಟು ಗಲೀಜಿದೆ. ಇದು ಮೇಯ್ನು ಕ್ಲೀನ್ ಮಾಡಬೇಕಾಗಿರೋದು. ಇಲ್ಲೂ ರಸ್ಟೆಲ್ಲ ಹಿಡಿತಾ ಇರುತ್ತೆ. ನೀವು WD-40 ತೊಗೊಂಡು ಇಲ್ಲಿ ಸ್ಪ್ರೇ ಮಾಡಿದ್ರೆ ರಸ್ಟೆಲ್ಲ ಕಮ್ಮಿ ಆಗುತ್ತೆ. ಫಸ್ಟು ಚೈನ್ ಕ್ಲೀನ್ ಮಾಡೋಣ. ಇದೇ WD-40. ಇದರಿಂದ ಚೈನ್ ಕ್ಲೀನ್ ಮಾಡ್ಬೋದು. ಮತ್ತು ರಸ್ಟ್ ಹಿಡಿದಿರೋ ಪಾರ್ಟ್ಸ್ ಹತ್ರ ಎಲ್ಲ ಸ್ಪ್ರೇ ಮಾಡಿದ ತಕ್ಷಣ ರಸ್ಟೆಲ್ಲ ಕಮ್ಮಿ ಆಗುತ್ತೆ. ಅದರಿಂದ ಇದು ಮಲ್ಟಿಪರ್ಪಸ್ಸು WD-40. ಇದನ್ನು ಚೈನ್ ಕ್ಲೀನ್ಗೂ ಆರಾಮಾಗಿ ಯೂಸ್ ಮಾಡ್ಕೊಬೋದು. ನಾನು ಇದನ್ನೇ ರೆಕಮೆಂಡ್ ಮಾಡ್ತೀನಿ. ಈ ಥರ ಕ್ಲೀನ್ ಮಾಡಬೇಕು. ಇರೋ ರಸ್ಟ್ ಹಿಡ್ದಿರೋದನ್ನೆಲ್ಲ ಹೊಲ್ಟೋಗುತ್ತೆ. ಚೈನು ಬೇಗ ರಸ್ಟ್ ಹಿಡಿಯಲ್ಲ. ಗಲೀಜು ಎಲ್ಲ ಚೈನಾಗಿರೋ ಗಲೀಜೆಲ್ಲ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಇವಾಗ ಮೇನ್ ಸ್ಪ್ರಾಕೆಟ್ನ ಕ್ಲೀನ್ ಮಾಡೋಣ. ಈ ಥರ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಬಿಟ್ಟು ಚೈನ್ ಕ್ಲೀನ್ ಮಾಡ್ತಾರೆ, ಕ್ಲೀನಾಗಿ ಬೇಗ ಆಗೋಗುತ್ತೆ. ಆದರೆ ಗಾಡಿ ಸ್ಟಾರ್ಟ್ ಆದಮೇಲೆ ಚೈನ್ ಕ್ಲೀನ್ ಮಾಡೋ ನೀವು ಹುಷಾರಾಗಿ ಕೇರ್ ತೊಗೊಂಡು ಗಾಡಿ ಚೈನ್ ಕ್ಲೀನ್ ಮಾಡೋದು ಒಳ್ಳೆಯದು. ಈ ಥರ ಮಾಡಿದ್ರೆ ರೆಸ್ಟೆಲ್ಲ ಹಿಡಿಯಲ್ಲ ಬೇಗ. ಇಲ್ಲಿ ನೋಡಿ, ಇಲ್ಲಿ ಚೈನ್ ಕ್ಲೀನ್ ಆಗಿ ನೋಡಿ ಎಷ್ಟು ಗಲೀಜಿದೆ, ಅದೆಲ್ಲ ಬರ್ತಿದೆ. ಇಲ್ಲಿ ನೋಡಿ, ಚೈನಾಗಿರೋ ವೇಸ್ಟ್ ಪಾರ್ಟಿಕಲ್ಸು ಮತ್ತು ಗಲೀಜೆಲ್ಲ WD-40 ಯೂಸ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕ್ಲೀನಾಗಿದೆ ಚೈನ್ ಎಲ್ಲ. ಆಲ್ಮೋಸ್ಟ್ ಎಲ್ಲ ಗಲೀಜಿರೋದೆಲ್ಲ ರಸ್ಟ್ ಹಿಡಿದಿರೋದು ಪ್ರಿವೆಂಟ್ ಆಗುತ್ತೆ. ಆರಾಮಾಗಿ WD-40 ಯೂಸ್ ಮಾಡ್ಕೊಳ್ಳಿ. ಈ ಗಾಡಿ ಚೈನ್ ಕ್ಲೀನು ಮತ್ತು ಲೂಪ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಅಂದರೆ ಮೈಲೇಜ್ ಜಾಸ್ತಿ ಬರುತ್ತೆ. ಪವರು ಲ್ಯಾಗ್ ಅನ್ಸಲ್ಲ ನಿಮಗೆ. ಓರಿಂಗ್ಸು ಹೋಗಲ್ಲ ಬೇಗ. ಚೈನ್ ಸ್ಪ್ರಾಕೆಟು ಲೈಫ್ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಚೈನ್ ಎಲ್ಲ ಕ್ಲೀನಾಗಿದೆ WD-40ಇಂದ. ಇಲ್ಲಿ ನೋಡಿ, ಏನು ಅವಾಗ ಇದ್ದಿದ್ದು ಅಷ್ಟು ಗಲೀಜು ಇದ್ದಿದ್ದು ಎಲ್ಲೂ ಇಲ್ಲ. ಎಲ್ಲ ಈ ಗಲೀಜು ಇದ್ದಿದ್ದೆಲ್ಲ ಹೊರಟೋಗಿದೆ. ಮೈನ್ ಸ್ಪ್ರಾಕೆಟು ಕ್ಲೀನಾಗಿದೆ. ಇವಾಗ ಏನಿದ್ರು ಲೂಪ್ ಮಾಡಬೇಕಷ್ಟೆ. ಈ WD-40 ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ಪರ್ಚೇಸ್ ಮಾಡಿರಿ. ಮತ್ತು ಇದು ಚೈನ್ ಲೂಪ್ ಬಗ್ಗೆ ಹೇಳ್ತಾ ಇದ್ದೆ. ಹೌದು, ಅದರಲ್ಲಿ ಬೇಜಾನ್ ಕಂಪ್ನಿ ಬರುತ್ತೆ. ಲೈಕ್ ಯಮಾ ಲೂಬು, ಮೋಟೋಲು ಅವೆಲ್ಲ ಯೂಸ್ ಮಾಡಬಾರ್ದು ಇರೋ ಲೆಕ್ಕ. ಯಾಕಂದರೆ ಅದು ಅಷ್ಟೊಂದು ಚೈನ್ ಲೂಪ್ ಮಾಡಲ್ಲ. ನಾವು ಯಾವ್ದು ಯೂಸ್ ಮಾಡ್ತೀರಂದರೆ ಇವಾಗ ಗೇರ್ ಆಯಿಲು, ಮೋಟೋಲ್ದು ಗೇರ್ ಆಯಿಲ್ ಇದೆ. ಅದೇ ಥರ ಬೇಜಾನ್ ಕಂಪ್ನಿದು ಆಯಿಲ್ ಸಿಗುತ್ತೆ. ಆ ಚೈನ್ ಲೂಬ್ದು ಚೈನ್ ಸ್ಪ್ರೇ ಬಂದು ಆಲ್ಮೋಸ್ಟ್ ನಿಮಗೆ 400 - 500 ರುಪೀಸ್ ಆಗುತ್ತೆ ಚೈನ್ ಲೂಬು. ಅದು ಬೇಗ ಖಾಲಿ ಆಗೋಗುತ್ತೆ. ಗೇರ್ ಆಯಿಲು ಯೂಸ್ ಮಾಡೋದ್ರಿಂದ ಅದು ಬೇಗ ಖಾಲಿನೂ ಆಗಲ್ಲ ಮತ್ತು ಚೈನು ಚೆನ್ನಾಗಿ ಲೈಫ್ ಬರುತ್ತೆ. ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ನೋಡಿ ಪರ್ಚೇಸ್ ಮಾಡ್ಬೋದು. ಅದನ್ನೇ ಇವಾಗ ನಾನು ಚೈನ್ ಲೂಬ್ಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ಮೊದಲು ನಾನು ಚೈನ್ ಸ್ಪ್ರೇ ಯೂಸ್ ಮಾಡ್ತಾಯಿದ್ದು ಯಮಾ ಲೂಬ್ದು. ಸ್ಟಾರ್ಟಿಂಗಲ್ಲಿ ನಾನು ಅರೌಂಡ್ 1 ಇಯರ್ಸ್ ಅದನ್ನೇ ಯೂಸ್ ಮಾಡಿದೆ. ಅದರಿಂದ ಅದೇನು ಅಷ್ಟೊಂದು ಎಫೆಕ್ಟಿವ್ ಅನಿಸಿಲ್ಲ ಚೈನ್ ಲೂಬು. ಅದಕ್ಕೆ ನಾನು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಒಂದು ಚಾನಲ್ಲು ರೆಕಮೆಂಡ್ ಆಯಿತು. ಅಲ್ಲಿ 49 ಅಂತ, ಅವರು ಇಂಗ್ಲೀಷ್ ಚಾನಲ್ಲು ಅವ್ರದ್ದು. ಅಲ್ಲಿ ಕ್ಲೀನಾಗಿ ಎಕ್ಸ್ಪರಿಮೆಂಟ್ ಮಾಡಿ, ಚೈನಲ್ಲೇ ಎಕ್ಸ್ಪರಿಮೆಂಟ್ ಮಾಡಿ ತೋರಿಸಿದ್ದಾರೆ. ಯಾವ ಥರ ಲೂಬ್ ಯೂಸ್ ಮಾಡಿದ್ರೆ ಚೈನು ಸ್ಪ್ರಾಕೆಟ್ ಚೆನ್ನಾಗಿರುತ್ತೆ, ಲೈಫ್ ಬರುತ್ತೆ, ಬೇಗ ರಸ್ಟ್ ಹಿಡಿಯಲ್ಲ ಅಂತ. ಮತ್ತು ನಾನು ಹೇಳಿದ್ನಲ್ಲ ಅವಾಗೆ ಚೈನ್ ಕ್ಲೀನರ್ದು ಸಹ ಅವರೇ ಎಕ್ಸ್ಪರಿಮೆಂಟ್ ಮಾಡಿದ್ದು. ಲೈಕ್ ಯಾವ ಚೈನ್ ಕ್ಲೀನರು ಒಳ್ಳೆಯದು ಅಂತ. ಚೈನ್ ಕ್ಲೀನರಲ್ಲೂ ಬೇಜಾನ್ ಟೈಪ್ ಬರುತ್ತೆ. ಲೈಕ್ ಇವಾಗ WD-40 ನೋಡ್ಸೋದ್ನಲ್ಲ, ಅದು ಬೆಸ್ಟು ಅನಿಸಿದ್ದು. ಅವರು ಅದ್ರ ಜೊತೆ ಆಲ್ಮೋಸ್ಟ್ ಚೈನ್ ಕ್ಲೀನರ್ಸು ಲೈಕ್ ಪೆಟ್ರೋಲ್ ಯೂಸ್ ಮಾಡಿದ್ದಾರೆ, ಡೀಸಲ್ಲು, ಕೆರೋಸಿನ್ನು ಎಲ್ಲ ಯೂಸ್ ಮಾಡಿ ಯಾವ್ದು ಬೆಸ್ಟು ಅಂತ ಎಕ್ಸ್ಪರಿಮೆಂಟಲ್ಲಿ ಗೊತ್ತಾಗಿದ್ದಂದರೆ WD-40. ಅದಕ್ಕೆ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ನಾನು WD-40ನ ಅರೌಂಡ್ 1 ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ. ಬೆಸ್ಟ್ ರಿಸಲ್ಟು. ಬೇಗನೂ ಚೈನ್ ಕ್ಲೀನ್ ಆಗುತ್ತೆ. ಅಂದರೆ ಕಾಸ್ಟ್ ಕಮ್ಮಿನೇ ಹೇಳ್ಬೇಕಂದ್ರೆ.
ಇವಾಗ ಬೆಸ್ಟ್, ಯಾಕಂದರೆ ಅದು ಚೈನ್ ಓವರಿಂಗ್ಸ್ನೆಲ್ಲ ಡ್ಯಾಮೇಜ್ ಮಾಡಲ್ಲ. ಯಾಕಂದರೆ ಬೇರೆ ಚೈನ್ ಕ್ಲೀನರ್ಸ್ ಬಂದು ಆಲ್ಮೋಸ್ಟು ಚೈನ್ ಓವರಿಂಗ್ಸ್ನೆಲ್ಲ ಡ್ಯಾಮೇಜ್ ಮಾಡುತ್ತೆ. ಇವಾಗ ಚೈನ್ ಲೂಬ್ ಮಾಡೋಣ ಬನ್ನಿ. ಇದೇ ನೋಡಿ ಗೇರ್ ಆಯಿಲು. ಇದನ್ನು ಆಯಿಲ್ ಬಾಟ್ಲಿಗೆ ಹಾಕೊಂಡು ಅರೌಂಡು ನೀವು ಒಂದು 250 ಕಿಲೋಮೀಟ್ರಿಗೆ ಒಂದೊಂದು ಸತಿ ಚೈನ್ ಲೂಪ್ ಮಾಡ್ತಾಯಿರಿ. ಮತ್ತು ಜಾಸ್ತಿ ಗಲೀಜಾಯಿತು ಅಂದಾಗ ಮಾತ್ರ ನೀವು ಚೈನ್ ಕ್ಲೀನ್ ಮಾಡ್ಕೊಳ್ಳಿ, ಬೆಸ್ಟು. ಫಸ್ಟು ಗಾಡಿನ ಸ್ಟಾರ್ಟ್ ಮಾಡಿ ಗೇರಲ್ಲಿ ಹಾಕಿ ಬಿಡೋಣ, ಆಮೇಲೆ ಲೂಪ್ ಮಾಡೋಣ. ಫಸ್ಟು ಮೇನ್ ಸ್ಪ್ರಾಕೆಟ್ಗೆ ಹಾಕೋಣ. ಜಾಸ್ತಿ ಆಯಿಲ್ ಹಾಕೋಕ್ಕೆ ಹೋಗಬಾರ್ದು. ಇವಾಗಿಲ್ಲ ಆಯಿಲ್ ಹಾಕೋಣ. ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಬೆಸ್ಟು ಗೇರ್ ಆಯಿಲ್. ಸ್ಪ್ರೇ ಎಲ್ಲ ಸುಮ್ಮನೆ ಕಾಸ್ಟು ಜಾಸ್ತಿ ಆಗುತ್ತೆ. ಇದೊಂಥರ ಬಜೆಟ್ ಫ್ರೆಂಡ್ಲಿ. 1 ಲೀಟ್ರ್ ತರಿಸ್ಕೊಂಬಿಟ್ರೆ ಬೇಗನೂ ಖಾಲಿ ಆಗಲ್ಲ. ಏನಂದರೆ ನೀವು ಲೂಪ್ ಮಾಡಿದ ತಕ್ಷಣ ಗಾಡಿ ಓಡ್ಸೋಕೆ ಹೋಗಬೇಡಿ. ಸ್ವಲ್ಪ ಚೈನಲ್ಲಿ ಆಯಿಲ್ ಊರಲಿ, ಆಮೇಲೆ ನೀವು ಸ್ವಲ್ಪ ಹೊತ್ತು ಬಿಟ್ಟು ಗಾಡಿ ಓಡಿಸಿ. ಚೈನ್ ಆಯಿಲ್ ಹಾಕಿ ಅರೌಂಡ್ 15 ಮಿನಿಟ್ಸ್ ಆಗಿದೆ. ಇವಾಗ ಮೈನ್ ಚೈನ್ ಸ್ಪ್ರಾಕೆಟ್ದು ಕ್ಯಾಪ್ ಕ್ಲೋಸ್ ಮಾಡೋಣ. ನೋಡಿ ಚೈನ್ ಸ್ಪ್ರಾಕೆಟ್ ಎಲ್ಲ ಕ್ಲೋಸ್ ಆಗಿದೆ. ಎಲ್ಲ ಚೈನ್ ಕ್ಲೀನರ್ ಆಗಿದೆ, ಚೈನ್ ಲೂಬ್ ಆಗಿದೆ. ಇಲ್ಲಿಗೆ ಇವಾಗ ವೀಡಿಯೋ ಎಂಡ್ ಮಾಡೋಣ. ಇದೇ ಥರ ಗಾಡಿ ರಿಲೇಟೆಡ್ ಏನಾದ್ರು ವೀಡಿಯೋಸ್ ಬೇಕಂದರೆ ಕಮೆಂಟ್ ಹಾಕಿ. ಲೈಕ್ ಇನ್ನೇನಾದ್ರು ಡೌಟ್ಸ್ ಇತ್ತು ಅಂದರೆ ಲೈಕ್ ಚೈನ್ ಲೂಬ್ದು, ಚೈನ್ ಕ್ಲೀನರ್ದು ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಬಂದು ನೀವು ಪಿಂಗ್ ಮಾಡ್ಬೋದು. ಆರಾಮಾಗಿ ನಾನು ನಿಮ್ಗೆ ಕ್ವಶನ್ಸ್ಗೆಲ್ಲ ಆನ್ಸರ್ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ.